ಅಚ್ಚರಿ ಕೇಳಿದ್ರೆ ಸಾಕು. ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ ಸೌರಮಂಡಲವೇ ಜಾಗಗಳೇ ನನಗುತ್ತೆ. ಈ ಶೂರಾದೇವಿಯನ್ನು ಸಂತಸ ಸಂಭ್ರಮದಲ್ಲಿ ಅರಿಶಿ ಮುತ್ತಿಕ್ಕುತ್ತಾ ಮನ ಬಂದ ಹಾಗೆ ಸೇವಿಸಿದರೆ ಇವನು ಲೋಕವನ್ನೇ ತೋರಿಸುತ್ತಾರೆ. ದೇವಾನು ದೇವತೆಗಳ ಜೊತೆ ಸರಸ ಮಾಡಿ ಬಂದ ಈ ಅನುಪಮ ಅಮೃತವನ್ನು ಕುಡಿದ ಈ ಸುಖದ ಕಡಲಲ್ಲಿ ಯಾಕೆ ತೇಲಾಡಬಹುದು. ಈ ಕಲಿಯುಗದಲ್ಲಿ ಮೂರೇ ಮೂರು ರತ್ನಗಳಿದ್ದರೆ ಸಾಕು. ಒಂದು ವಿಸ್ಕಿ, ಇನ್ನೊಂದು ಹಣ, ಮೂರನೇದು ಸೌಂದರ್ಯ ತುಂಬಿದ ರೀ, ಒಂದ್ ಸ್ವಲ್ಪ ದಾರಿ ಬಿಟ್ಟು ನಿಲ್ಲಿ. ಯಾರು? ಓ, ಸೌಂದರ್ಯ ದೇವತೆ ರಂಬೆ ಊರ್ವಶರಿಗಿಂತ ಮಿಗಿಲಾದದ್ದು ನಿನ್ನ ರೂಪ. ನನ್ನ ಮಗಾಗಿ ಮೀಸಲಿಡು ನಿನ್ನ ಮನಮೋಹಕ ಮಾಧುರ್ಯ. ಇಬ್ಬರು ಸ್ವಲ್ಪ ಕಾಲ ಅಪ್ಪಿ ಕಾಮ ಕ್ರೀಡೆ ಮುಗಿದ ನಂತರವೇ ನಿನಗೆ ದಾರಿ ಬಿಡು ಚಿನ್ನ. ಅಂದರೆ ನಿನ್ನ ಮಾತಿನ ಅರ್ಥ ನನಗೆ ಆಗಲಿಲ್ಲ. ಅಂದರೆ ಈ ಹೂವನದ ಸುಕುಮಲ ರಾಶಿಗಳಲ್ಲಿ ಪ್ರೇಮಲೋಕದ ಹಕ್ಕಿಗಳಾಗಿ ಹಾಡಿ ನಕ್ಕು ನಲಿದು ಸಾಕಾದ ಮೇಲೆ ತರಗಿಳಿದ ಕಾಮದ ತಟ್ಟಿನಲ್ಲಿ ಮುತ್ತಿನ ಸುರುವಳಿ ಸುರಿಸುತ್ತ ಇಬ್ಬರು ಸದ್ದು ಮಾಡೇ ಇದೆ. ಒಬ್ಬರಿಗೊಂದು ತಪ್ಪಿಕೊಂಡು ಕತ್ತಲೆಗೆ ಕತ್ತಲೆಗೆ ಮಲಗೋಣ. ವಾಸುವೆ, ಇಲ್ಲ ಸ್ಥಳದ ಅಪರಿಚಿತ ಆದಾಳ ಒಂದು ಹೆಣ್ಣಿಗೆ ಅಸಹಾಯವಾಗಿ ನಡೆದುಕೊಳ್ಳುತ್ತಿರುವಲ್ಲ, ನಾನೇ ನಿವೇಶರ ಹೆಣ್ಣೆಂದು ತಿಳಿದುಕೊಂಡಿರುವೇನೋ ಮೂರ್ಖ. ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇದೆ. ಫೋಟೋ ತೆಗೆಯಲು ಅದಕ್ಕೆ ಕೋಪ ಬರುವುದು. ಫೋಟೋ ತೆಗೆದ ಕೈಯನ್ನು ಮುರಿದು ಬಿಡುವುದು. ಸರ್ಸು, ಆ ಪಾಪ ಹೆಸರು ಕೇಳಲ್ವಾ? ಸುಂದರವಾದ ದೇವರ ಬಿಡಿಭಾಗವನ್ನೆಲ್ಲ ನನ್ನ ಒತ್ತಾಯ ಬಂದ ಈ ಕೆಂಪಾದ ರಾಮದ ತೊಟ್ಟಿ ಅಂಚಫಿಯನ್ನು ಬೇಗ ಸಮಯದ ತೊಡನಾಡದು ರಸ ನಿಮಿಷ ನೋಡು, ಈ ಹಸ್ತೊಂದು ನಿನಗ ಕಾಮದ ಪಿತ್ತ ನೆತ್ತಿ ಹೇರಿದ್ರಿ ವೇಷರ ಗ್ರಹಕ್ಕೆ ಹೋಗಿ ನಿನ್ನ ದಾಹವನ್ನು ಹಿಂಗಿಸ್ಕೋ ರಾಕ್ಷಸ. ಅದನ್ನೆಲ್ಲ ಬಿಟ್ಟು ಒಂದು ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡೋದ ಬದಲಿಬೇಡ.
ಹೇಸಿ ಜನ್ಮಕ್ಕೆ ನಾಚಿಕೆ ನಾಚಿಕೆ ಎಂಬ ಮೂರಕ್ಷರದ ಮರ್ಮ ನನಗೆ ತಿಳಿದಿದ್ದರೆ ನಾನು ಈ ಕಾರ್ಯಕ್ಕೆ ಕೈ ಹಾಕುತ್ತಿರಲಿಲ್ಲ. ಅಂದು ಬ್ರಹ್ಮಾಂಡವನ್ನು ನಿರ್ಮಿಸಿದ ಆ ಬ್ರಹ್ಮ ಕಾಮದ ಲಾಲಾಶೆಗಾಗಿ ತನ್ನ ಸ್ವಂತ ಮಗಳಾದ ಸರಸ್ವತಿಯನ್ನೇಗೆ ಸಂಭವಿಸಿದ. ವಿಶ್ವರೂಪದ ನಕ್ಷೆಯನ್ನು ಬದಲಿಸಿ ಬರಬಲ್ಲ ಮಹಾತಪಸ್ವಿ ವಿಶ್ವಾಮಿತ್ರ ಕಾಮದ ದುರಾಶೆಗಾಗಿ ತಪಸ್ಸನ್ನು ನಿಲ್ಲಿಸಿ ಚಂದ್ರಮೋಹಿನಿಯನ್ನಾಗಿ ಸಂಭವಿಸಿದ. ಒಮ್ಮನೆ ಕಾಮ ವಿಲಾಸದ ಜೀವನವನ್ನು ವ್ಯರ್ಥ ಮಾಡದೆ ಅರ್ಥ ಮಾಡಿಕೊಂಡಿಸು. ದೂರ ಸರಿದು ನಿಂತು ಮಾತನಾಡೋ ಭಂಡ ಗಂಡಸೆ. ಆ ತ್ರಿಲೋಕ ಮಾತೆ ಚಿರಚಂದನಗೊಳಿಸಬೇಕೆಂದು ಹಠಕಟ್ಟ ಬಂದ ಶುಂಭ ನಿಶುಂಭರ ರಾಕ್ಷಸರನ್ನು ತಮ್ಮ ರುಂಡವನ್ನೇ ಕತ್ತರಿಸಿಕೊಂಡು ಹೋದರು ಚಂಡು ಚಾಮುಂಡಿ ಕೈಯಲ್ಲಿ. ಅದರಂತೆ ನೀನೇನಾದರೂ ನನ್ನ ಮುಟ್ಟಲು ಬಂದಿದ್ದೆ ನಿಜವಾದರೆ ನಿನ್ನ ರುಂಡವನ್ನು ಹಾರಿ ಬೀಳುವುದು ಬಲು ಹೆಚ್ಚು. ಈ ಸರಳವಾಗಿದೆ ನಿನ್ನ ಎಚ್ಚರಿಕೆ ಗರ್ವದ ನುಡಿಗಳನ್ನು ಬೆಚ್ಚರಿಸ ಈ ಸಿಂಹವನ್ನು ಮತ್ತಷ್ಟು ಕೆಳಗೆ ಕೂಗಿದೇಳುವ ನನ್ನ ಕಾಮದ ಕಿಡಿಯಾಲಕ್ಕೆ ಇಂದು ನೀನು ಶರಣಾಗಿದ್ದರೆ ಶರವೇಗದ ಶಕುಡಿಯಂತೆ ಮುಳಗಿ ನಿನ್ನ ಶೀಲದ ಪಟ್ಟಿಗೆ ಕೊಟ್ಟು ಕೊಟ್ಟು ಕುಂಭಕರ್ಣಂತೆ ಮರುಕಟ್ಟನಂತೆ ಹೊಲ ತುಂಬಿದ ಕಾಮದಿಂದ ಒಂದು ಹೆಣ್ಣಿನೊಂದಿಗೆ ಹಠ ತೊಟ್ಟು ಸಾವಿನ ಸರ್ಪದಂತೆ ಬಂದಿದ್ದೇನೆ. ನಿಜವಾದರೆ ನಿನ್ನ ರುಂಡವನ್ನು ಕಕ್ಕಶ ಹಾಕಬೇಕಾದರೆ ನಿನ್ನ ಕೊಟ್ಟು ಬೆದರಿಕೆಗೆ ಹೆದರಲಾರದು ಈ ಶಿವ. ಸುಮ್ಮನೆ ನನ್ನ ಕಾಮ ವಿಲಾಸದ ಜೀವನವನ್ನು ವ್ಯರ್ಥ ಮಾಡದ ಅರ್ಥ ಮಾಡಿಕೊಂಡ ಈ ಸುಖವನ್ನು ಬಿಗಿದಪ್ಪ ಮಾನವ ಸೋದರ. ಎಂತಹ ಕಷ್ಟ ಕಾರ್ಯಗಳು ಬಂದರು ಈ ಜಗತ್ತನ್ನೇ ತನ್ನ ಕೈಯಲ್ಲಿ ಹಿಡಿದುಕೊಂಡು ಹೋಗಿ ತನ್ನ ಹೆದೆಯಾಳನ್ನು ಹುರಿಸಿ ನಿನ್ನಂತಹ ಪಾಪಿ ಕೂಡ ಜನ್ಮ ಕೊಟ್ಟವನು ನಿನ್ನ ತಾಯಿ ಒಂದು ಹೆಣ್ಣು ಅಷ್ಟೇ. ಸ್ತ್ರೀಯಿಂದಲೇ ಆದರೆ ಇದನ್ನೆಲ್ಲ ಗೆಲ್ಲಬೇಕೆಂದು ನನ್ನ ಕೆಳಕಲ ಬಂದಿದ್ದೆ. ನಿಜವಾದರೆ ನಿನ್ನ ಕೃತ್ರಿಮನ ಹಕ್ಕ ತಂಗಿಯರು ಎಂತ ಬಂದು ನಿನ್ನ ಪಾದ ರಾಕ್ಷಿಯಿಂದ ಪೂಜೆ ಮಾಡುತ್ತಾರೋ ನೆನಪಿರಲಿ. ಸಿಡಿಲ ಸಂಪದ ಗಾಳಿಯಲ್ಲಿ ಸ್ವರ್ಣ ಮಂಡಲದ ಸಿಂಹಲೋಕದ ಸಿಂಹಾಸನದ ಸ್ವರ್ಣ ಪಟ್ಟದ ಸರ್ವ ಸಾಮ್ರಾಜ್ಯವನ್ನು ಸೆಳೆಬಡಿದ ಸ್ವತಃ ಈ ಸರ್ವಕಾಲಿಕ ಸಾರ್ವಭೌಮ ಸಾಮ್ರಾಟ ಚಕ್ರವರ್ತಿಯ ನಿನ್ನಂತ ಸುರಲೋಕ ಸುಂದರಿಯರ ಸ್ವಂತಕ್ಕೆ ಸುತ್ತಿಕೊಂಡ ಸ್ವರ್ಣ ದೇಹದ ಸಂಘರ್ಷದ ಸುಖಭೋಜನ ಸಿಹಿಯನ್ನುಂಡು ಸಿಂಧೂರು ಸ್ವರ್ಗ ಲೋಕದ ಬಂಡ ರಂಗಯ್ಯರ ಸುಖವನ್ನುಂಡ ರಕ್ಷಣೆಯಿಂದ ಚಿನ್ನದ ನಾ ಹುಟ್ಟಿರುವುದೇ ನಿನ್ನಂತ ಹಳೆಯ ನಿನ್ನ ಪರಮೇಶ್ವರಿಯನು
ಹೇಕರ್ಮ ಅಂತ ನೀನ್ ಹಾಕತ್ತೆ ನಿನಗೇಕೆ ಬಂತ ಈ ಕೆಟ್ಟ ಬುದ್ಧಿ ನೀವು ಯಾರಿಂದ ತಿಳಿದುಕೊಂಡಿರುವೆ ಸಂಗತಿಯ ತಂಗಿ ನಮ್ಮ ಮನಸ್ಸು ಹೊರಗೆ ಹೋಗು ಸಾರಿ ದನಿಕರೇ, ಇದೊಂದು ನನ್ನನ್ನು ಕ್ಷಮಿಸಿಬಿಡಿ. ಏನೋ ತಿಳಿದೆ ತಪ್ಪು ಮಾಡಬೇಕೆ. ಇನ್ನೊಂದು ಸಲ ಯಾವ ಹೆಮ್ಮೆಯನ್ನು ಕಣ್ಣೆತ್ತಿ ನೋಡೋದಿಲ್ಲ. ಆದ್ರೆ ಈಗಿನ ಮಾತ್ರ ಹೋಗುವಾಗ ಒಂದೇ ಒಂದು ಮಾತು ದನಿಕರ, ಗಿಡದಾಗ ಎಷ್ಟ ಮುಳ್ಳಿದ್ರು ಹೂ ಅರಳಾಕಬೇಕ. ಹಂಗ ಮನಸ್ಸಿನಾಗ ಎಷ್ಟ ನೋವಿದ್ರು ಮಕ್ಕಳಾಗ ನಾವು ತುಂಬಿರಬೇಕ. ಹಂಗ ಈ ಹೆಣ್ಣಿನೊಳಗೆ ಪದರಿದ್ರ ರಾತ್ರಿ ಕಳೆದ ಬಲ ಒಂದು ಗಂಡಿನ ಮಂಚದ ಮ್ಯಾಲ ಕೆಳಗ ಮಲಗ ಚಲವಿ ನನ್ನ ಚಲವಿ ಆಯ್ತು ಹೋಗು, ಇನ್ನಾದ್ರೂ ಮುಂದೆ ವಯವನಾಗಿ ಹೋಗು. ಬೇಕಾದ್ರು ಅಂತ ಫ್ಯಾಕ್ಟ್ರಿ ಪಾಲನ್ನು ತೆಗೆದುಕೊಂಡು ಬಾ. ನೀನು ಒಬ್ಬಟ್ಟಿಯಾಗಿ ಬಂದು ಈ ಕಡೆಗೆ ಬಂದು ಈ ಕ್ರೂರನ ಕೈಗೆ ನೀನಾಗೆ ಸಿಲುಕಿಕೊಂಡು ನೋಡಿ ಮಾವ, ನೀರು ತರಲು ಕೆಳಗೆ ಹೋಗಿದ್ದೆ. ಅಷ್ಟರಲ್ಲಿ ಈ ಕಾಮುಕ ಹಂದಿ ನನ್ನನ್ನು ಮಾನ ಕಳೆಯಲು ಪ್ರಯತ್ನ ಪಟ್ಟಿದ್ದು. ಅದೇ ಸರಿಯಾದ ಸಮಯಕ್ಕೆ ಬಂದು ನನ್ನ ರಕ್ಷಣೆ ಮಾಡಿದ್ದೀರಾ. ನಿಮಗೆ ತುಂಬಾ ರಕ್ಷಣೆ ಹುಲಿಯು ಯಾವಾಗಲೂ ಬೇಟೆಯನ್ನು ಹುಡುಕುತ್ತಾ ಇರುತ್ತದೆ. ನನಗೆ ಬಯಸಿದ ಪ್ರೇಮದ ಬೇಟೆ ನೀನು. ರಕ್ತದ ಹಣ್ಣಂತೆ ಮಿಂಚುವ ಈ ನಿನ್ನ ದೇಹ ಕಪ್ಪಳೆಯ ಕಂಡದ ನೀಳವಾದ ನಿನ್ನ ನಾಸಿಕ ದಟ್ಟವಾದ ಕೇಚರಾಶಿ ಜೇನಿನ ಸಿಹಿಯಂತೆ ನಿನ್ನ ತುಟಿ. ಇಂಥದ್ರೆಲ್ಲ ನೋಡಿದ್ರೆ ಈ ಅರ್ಧ ಮುದುಕನಿದ್ರು ರಸಿಕನಾಗಿ ಮಕ್ಕಳ ತುಂಬಿನ ಸಾಧಿಸರುತ್ತೆ. ನಿನ್ನ ಬಾಯಿಂದ ಇಂಥ ಹೊಲಸು ಮಾತುಗಳೇ ಅಂದ್ರೆ ನೀನು ಆ ದುಷ್ಟನಂತೆ ನೀನಪ್ಪ ಕಾಡಮೂಲನ. ಈ ನನ್ನ ರೂಪದ ಮಾನವತಾಯಿ ತನ್ನ ಮಂತನಿಗೆ ರೂಪ ಕಂಡ ಕ್ಷಣ ನೋಡುವ ಶಕ್ತಿ ಹಾಗೆ ಆಯ್ತು. ವಾಕ್ಯದಲ್ಲಿ ಶಕ್ತನಾಗದೆ ಶಾಂತನಾಗಿ ಬಿಗಿದಪ್ಪಿ ನನಗೆ ಸುಖ ನೀಡಿದರೆ ಹಣದ ರಹಸ್ಯ